ഹായ് ഹലോ വിദ്യാർത്ഥികളെ, വെൽക്കം ബാക്ക് ടു മൈ യൂട്യൂബ് ചാനൽ. ഇവത്തിന പി യു സി ഫൈനൽ പരീക്ഷ അപ്ഡേറ്റ്ക്ക് നിങ്ങളെ സ്വാഗത. സാക്കഷ്ടു വിദ്യാർത്ഥികളുടെ കമൻറ്റ് ಮಾಡ್ತಿದ್ದೀರಿ ಮತ್ತು ಕೇಳ್ತಿದ್ದೀರಿ ಪಿ ಯು ಸಿ ಫೈನಲ್ ಪರೀಕ್ಷೆ ವೇಳಾಪಟ್ಟಿ ಬದಲಾಗುತ್ತಾ ಚಾನ್ಸಸ್ ಕೂಡ ಇದೆ ಅಂತ. ಈ ಇದ್ರ ಬಗ್ಗೆ ನಿಮ್ಮ ಕ್ಲಾರಿಫಿಕೇಷನ್ನ ಈ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನೋ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಆಗಿ ಎಲ್ಲ ರೀತಿಯ ಪಿ ಯು ಸಿ ಪರೀಕ್ಷೆ ಅಪ್ಡೇಟ್ಸ್ಗಳು ನಮ್ಮ ಚಾನಲಲ್ಲಿ ಡೈಲಿ ಬರ್ತಾ ಹೋಗ್ತದೆ. ನಂತರ ಮೇನ್ ವಿಷಯಕ್ಕೆ ಬರೋದಾದರೆ ಪಿ ಯು ಸಿ ಫೈನಲ್ ಪರೀಕ್ಷೆ ಟೈಮ್ ಟೇಬಲ್ ಬದಲಾಗುತ್ತಾ. ನಿಮಗೆ ಗೊತ್ತಿರೋಗೆ ಪಿ ಯು ಸಿ ಪರೀಕ್ಷೆ ಟೈಮ್ ಟೇಬಲ್ ಆಲ್ರೆಡಿ ಒಂದು ಬಾರಿ ನಿಗದಿ ಆಯಿತು, ಮತ್ತು JEE ಮೇನ್ಸ್ ಎಕ್ಸಾಮಿನೇಷನ್ ಬಂದ್ಬಿಟ್ಟು ಕ್ಲಾಶ್ ಆಗಿರೋ ಕಾರಣ ಒಂದು ಬಾರಿ ಚೇಂಜಸ್ ಆಗಿದೆ. ಈಗ ಮತ್ತೆ ಪದೇ ಪದೇ ಪಿ ಯು ಸಿ ಬಡವರು ಯಾವುದೇ ಕಾರಣಕ್ಕೂ ಚೇಂಜಸ್ ಮಾಡೋಕ್ಕೆ ಹೋಗೋದಿಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದರೆ ಆಲ್ರೆಡಿ ಮತ್ತೆ JEE ಮೇನ್ಸ್ ಎಕ್ಸಾಮಿನೇಷನ್ ಟೈಮ್ ಟೇಬಲ್ ಬಂದ್ಬಿಟ್ಟು ಅನೌನ್ಸ್ಮೆಂಟ್ ಆಗಿದೆ. ಆದರೆ ಪಿ ಯು ಬಡವರು ಇನ್ನೂ ಕೂಡ ಯಾವುದೇ ರೀತಿ ಚೇಂಜಸ್ ಅಥವಾ ಬದಲಾವಣೆ ಕೂಡ ಮಾಡಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಪಿ ಯು ಸಿ ಬಡವರು ಯಾವುದೇ ರೀತಿ ಯೋಚನೆ ಮಾಡ್ತಿದ್ದಾರೆ ಗೊತ್ತಿಲ್ಲ. ಬಟ್ ಚಾನ್ಸ್ ಇದೆ ಅಂತ ಕೇಳ್ಬೋದು. ಹೌದು ಕೂಡ, ಹೌದು ಚಾನ್ಸ್ ಇದೆ. ಯಾಕಂದರೆ ಪಿ ಯು ಸಿ JEE ಮೇನ್ಸ್ ಎಕ್ಸಾಮಿನೇಷನ್ ಬಂದ್ಬಿಟ್ಟು ಕ್ಲಾಶ್ ಆಗಿದೆ. ಇವತ್ತು ಇವತ್ತು ಮೇನ್ ಎಕ್ಸಾಮಿನೇಷನ್ JEE ಮೇನ್ಸ್ ಮುಗಿದ್ರೆ ನಾಳೆ ಪಿ ಯು ಸಿ ಪರೀಕ್ಷೆ ಇರ್ತದೆ. ಆಗ ವಿದ್ಯಾರ್ಥಿಗಳು ತೊಂದರೆ ಆಗ್ತದೆ. ಬಟ್ ಪಿ ಯು ಸಿ ಬೋರ್ಡ್ ಆಫ್ ಕರ್ನಾಟಕದವರು ಯಾವುದೇ ರೀತಿ ನಿರ್ಧಾರ ಕೂಡ ಕೈಗೊಂಡಿಲ್ಲ. ಯಾವುದೇ ರೀತಿ ಎಕ್ಸಾಮನ್ನು ಪೋಸ್ಟ್ಪನ್ ಅಥವಾ ರೀಶೆಡ್ಯೂಲ್ ಕೂಡ ಮಾಡಿಲ್ಲ. ಮಾಡಿದರೆ ಎಷ್ಟೊತ್ತಿಗೆ ಮಾಡ್ಬೋದಿತ್ತು ಸದ್ಯಕ್ಕೆ ಏನು ಹೇಳೋಕ್ಕಾಗಲ್ಲ. ಬಟ್ ನೀವು ವೇಟ್ ಮಾಡಬೇಕಾಗುತ್ತೆ, ನೀವು ನಿಮ್ಮ ಪರೀಕ್ಷೆಗಳನ್ನು ತಯಾರಿ ಮಾಡಿಕೊಳ್ಳಿ. ಏನಾದರೂ ಖಂಡಿತ ಅಪ್ಡೇಟ್ ನಾನು ನಿಮಗೆ ಖಂಡಿತ ವೀಡಿಯೋ ಮಾಡಿ ತಿಳಿಸ್ತೀನಿ. ಇದು ಇವತ್ತಿನ ಪಿ ಯು ಸಿ ಪರೀಕ್ಷೆ ಅಪ್ಡೇಟ್ಸ್. ಥ್ಯಾಂಕ್ ಯು ಫಾರ್ ವಾಚಿಂಗ್. ಸಿಗೋಣ ಮುಂದಿನ ವೀಡಿಯೋದಲ್ಲಿ.